ನಮಸ್ತೆ, ನಾನು ನಿಮ್ಮ ಕವನ ಶೆಟ್ಟಿ ಕಿನಿಗೊಳ್ಳಿ. ಈಸಿ ಟು ಕುಕ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನೋಡಿದ್ರಲ್ವ ನಾನಿವತ್ತು ಏನು ತಂದಿದ್ದೇನೆ ಅಂತ. ಓಕೆ, ನಾನಿವತ್ತು ನಿಮಗೆ ಎಗ್ ಆಮ್ಲೆಟ್ ಮ್ಯಾಗಿ ಯಾವ ಥರ ಮಾಡೋದು ಅಂತ ತೋರಿಸ್ತೇನೆ. ಓಕೆ, ನೋಡೋಣ. ಓಕೆ, ನಾನಿಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೇನೆ ಅಂತ ಹೇಳ್ತೇನೆ. ಮೊದಲಿಗೆ ಇಲ್ಲಿ ಮ್ಯಾಗಿ ತಗೊಂಡಿದ್ದೇನೆ, ಕೊಕೊನಟ್ ಆಯಿಲ್, ಬಟರ್, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಾಲ್ಟ್, ಪೆಪ್ಪರ್ ಪೌಡರ್, ಟರ್ಮರಿಕ್, ಟೊಮೆಟೊ, ಕಾಯಿ ಮೆಣಸು, 2 ಎಗ್ ತಗೊಂಡಿದ್ದೇನೆ. ಓಕೆ, ಮೊದಲಿಗೆ ಇಲ್ಲಿ ಪ್ಯಾನಲ್ಲಿ ಎಗ್ ಆಮ್ಲೆಟನ್ನು ಮಾಡುವ. ಓಕೆ, ಮೊದಲಿಗೆ ಇಲ್ಲಿ ಒಂದು ಬಾಣಲೆ ಇಟ್ಟಿದ್ದೇನೆ. ಇದು ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕುವ. ಓಕೆ, ಇವಾಗ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ಎಗ್ ಫ್ರೈ ಮಾಡಲಿಕ್ಕೆ ಹಾಕುವ. ಇದಕ್ಕೆ ಸ್ವಲ್ಪ ಸಾಲ್ಟು, ಸ್ವಲ್ಪ ಟರ್ಮರಿಕ್ ಪೌಡರ್, ಸ್ವಲ್ಪ ಪೆಪ್ಪರ್ ಪೌಡರ್ ಫ್ರೈ ಮಾಡುವ. ಓಕೆ, ಆಮ್ಲೆಟ್ ಇಲ್ಲಿ ರೆಡಿ ಆಯಿತು. ಇದನ್ನು ತೆಗೆದು ಚಿಕ್ಕ ಚಿಕ್ಕ ಪೀಸ್ ಥರ ಮಾಡಬೇಕು. ಓಕೆ, ಈಗ ಇದೇ ಬಾಣಲೆಗೆ ಬಟರ್ ಹಾಕ್ತಾ ಇದ್ದೇನೆ. ಇವಾಗ ಇದಕ್ಕೆ ಆನಿಯನ್, ಇದು ತುಂಬ ಫ್ರೈ ಆಗಲಿಕ್ಕಿಲ್ಲ, ಜಸ್ಟ್ ಅದರದ್ದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿದರೆ ಸಾಕು. ಓಕೆ, ಇವಾಗ ಇದಕ್ಕೆ ಗ್ರೀನ್ ಚಿಲ್ಲಿ ಹಾಕುವ. ಓಕೆ, ಇವಾಗ ಇದಕ್ಕೆ ಟೊಮೆಟೊ ಹಾಕುವ. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕುವ. ಚೂರು ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೇನೆ. ಓಕೆ, ಇದಕ್ಕೆ ಇವಾಗ 2 ಪ್ಯಾಕೆಟ್ ಮ್ಯಾಗಿ ಮಸಾಲ ಹಾಕ್ತಾಯಿದ್ದೇನೆ. ಓಕೆ, ಇವಾಗ ಮಸಾಲ ರೆಡಿ ಆಯಿತು. ಇದಕ್ಕೆ ನೀರು ಆ್ಯಡ್ ಮಾಡ್ತಾಯಿದ್ದೇನೆ. ಒಂದು 2 ಗ್ಲಾಸ್ ಆಗುವಷ್ಟು ನೀರು ಹಾಕ್ತಾಯಿದ್ದೇನೆ. ಓಕೆ, ಇವಾಗ ನೀರು ಕುದೀತಿದೆ. ಇದಕ್ಕೆ ಮ್ಯಾಗಿ ಆ್ಯಡ್ ಮಾಡುವ. ಓಕೆ, ಇವಾಗ ಇದಕ್ಕೆ ಫ್ರೈ ಮಾಡಿಟ್ಟ ಎಗ್ ಆಮ್ಲೆಟನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಇದಕ್ಕೆ ಆ್ಯಡ್ ಮಾಡಬೇಕು. ಓಕೆ, ಇವಾಗ ಇದಕ್ಕೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡುವ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ ಯಾವ ರೀತಿ ಮ್ಯಾಗಿ ಮಾಡಿದೆ ಅಂತ. ಓಕೆ, ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ನೆಕ್ಸ್ಟ್ ಒಂದು ಈಸಿ ರೆಸಿಪಿಯೊಂದಿಗೆ ಸಿಗ್ತೀನಿ. ಟೇಕ್ ಕೇರ್, ಬಾಯ್.